Hi friends, and today we are doing a video, special video, and today video is sponsored by Goalway Company. There are the team from Goalway who just went there and done a relief work. Like they have given a clothing, they have given a food, they have given a water, they have given a all the things which is necessary right away. So let's introduce all the members of the team who went there and done this fantastic job. Okay, first I would like to introduce Sneha madam and Surendra sir and Manjunath sir and Vijay Kumar sir. So this is the team who went for a Kodagu relief thing, and let's ask what is the situation over there and how they have faced and what kind of thing they got to see there. Because anyways, it is not the happiness thing what we are discussing now, because it's really because of all the flood and landslide, the people were literally crying there and they're struggling for every second as we are talking here, but they are struggling there in a second basis. So let's talk to Sneha madam. Sneha madam, how was the feeling like when you entered there, and what you got to see there? Basically, when I visited the place, the area was completely a disaster, with lots and lots of potholes, and the roads were completely destroyed, and the many huts and all were completely flooded. So we managed to reach the place where people are mostly affected. We didn't go via the other news channels or any other place. So my team, we went together to the affected area directly. We faced many places there. I mean to say, there was a lot of risk reaching the place. So as and when we reached, so we were able to give them the food supplies. So we asked them personally to come. We went directly to them, personally distributed the regular commodities requirements. And even I heard that apart from the regular commodities like food and cloth, even water also, you have also given the phenol and bleaching powder. What was that for? Like, why you have given that? Yes, yes. Most of the people, like, they only give provide like biscuits and water and all. So we provided the bleaching and phenol powder because it will be affected with diseases. So rarely nowadays, because of the areas that contaminates, lot of water contaminates happen. So because of that, we just thought that we'll provide them those things so that they can keep their area neat. Neat and clean so that no diseases will be affected from them. Because I got to know that it's now the danger thing is happening is dengue and malaria is spreading across. So I think because of that you have given those things. Yes, because of that. Let's Surendra sir. So here is sir. Alli yav tara situation nodak sikto nimge yakandre ಇವನ್ ನಾನು ನೋಡಿದೀನಿ ನೀವು ಫುಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಅಲ್ಲಿ ಲೋಕಲ್ ಜನರ ಜೊತೆ ಮಾತಾಡ್ತಾ ಇರೋದು ನೋಡಿದೆ. ಸೊ ಏನಿತ್ತು ಸರ್ ನಿಮಗೆ, ಲೈಕ್ ಈಸ್ ದೇರ್ ಎನಿ ಇವೆಂಟ್ ಲೈಕ್ ಯು ಗಾಟ್ ಟು ಕ್ರೈ, ಅಂದರೆ ಅಳೋ ರೇಂಜಲ್ಲಿ ಭಾವಾತ್ಮಕ ಆಗಿರೋ ಯಾವುದಾದ್ರು ಇದೆಯಾ? ಸರ್ ಈಗ ನಿಮ್ಗೆ ನೋಡಿದ್ರೆ ಮೀಡಿಯಾದಲ್ಲಿ ತುಂಬ ಫ್ಲೇಟ್ ಆಗಿರೋದನ್ನ ನೀವು ನೋಡಿ, ನಾವು ಡೈರೆಕ್ಟ್ ಹೋಗಿ ನೋಡಿದಾಗ ಅಲ್ಲಿ ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಮನೆ ಕಳ್ಕೊಂಡಿದ್ದಾರೆ, ಜಾಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡಿದ್ದಾರೆ, ಜಾನುವಾರುಗಳಿಲ್ಲ, ಅವ್ರು ಮನೆ ಕೊಡೋಕ್ಕೆ ಜಾಗ ಇಲ್ಲ, ಫುಡ್ ಅಂತೂ ಇಲ್ಲೇ ಇಲ್ಲ. ನಮ್ಮ ಕಡೆಯಿಂದ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ, ಸ್ಯಾರೀಸ್ ಆಗ್ಬೋದು, ಡ್ರೆಸ್ ಆಗ್ಬೋದು, ಫುಡ್ ಐಟಮ್ಸು, ಪ್ರತಿಯೊಂದು ನಾವು ಸಪ್ಲೈ ಮಾಡಿದ್ದೀವಿ. ನಾವು ಹೋಗೋಕ್ಕೂ ನಮಗೆ ದಾರಿಗಳಿರಲಿಲ್ಲ, ಮತ್ತು ವೆಹಿಕಲ್ ಹೋಗಿರಲಿಲ್ಲ. ನಾವು ಅಂದ್ರೆ ತುಂಬ ದೂರ ನಡ್ಕೊಂಡು ಹೋಗಿ ಕೊಟ್ಟಿದ್ದಂತೂ ಇದೆ. ಈಗ ಅವ್ರು ಮತ್ತೆ ಈಗ ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ, ಈಗ ನಾವು ಸ್ಟಾರ್ಟಿಂಗ್ ಹೋಗಿ ನಮ್ಗೆ ಗೊತ್ತಾಗಿಲ್ಲ, ಅಲ್ಲಿ ಹೋಗಿ ರಿಕ್ವೈರ್ಮೆಂಟ್ ಏನೇನಿದೆ ಅದನ್ನು ತಿಳ್ಕೊಂಡಿದ್ದೀವಿ. ಮುಂದೆ ಮುಂದಕ್ಕೆ ಅದನ್ನು ನಾವು ಹೇಳ್ಕೊಡೋಣ ಅಂತ ಟೈಮ್. ಸೊ ಸರ್ ಸರ್ ತಮ್ಮ ಅನಿಸಿಕೆ ಅಂದ್ರೆ ಲೈಕ್ ಅಲ್ಲಿ ಯಾವ ತರ ಇತ್ತು ಸಿಚುವೇಶನ್, ನಿಮ್ಗೆ ನೋಡಕ್ ಸಿಕ್ಕಿರೋ ಸಿಚುವೇಶನ್ ಲೈಕ್ ಡಿಸಾಸ್ಟರ್ ಅಂತ ಹೇಳಿದಂಗೆ ನಾವು ತುಂಬಾನೇ ಚಿಂತಾಜನಕವಾಗಿದೆ ಅಂತ ಅಲ್ಲಿ ಸಿಚುವೇಶನ್. ಸೊ ಅಲ್ಲಿ ನೀವು ಏನ್ ನೋಡಿದ್ರಿ, ಅಂದ್ರೆ ವಾಟ್ ಯು ಗೆಟ್ ಟು ಸೀ? ನಾವಿಂದ ಹೋಗ್ಬೇಕಾದ್ರೆ ಶುಂಠಿಕೊಪ್ಪ ಹೋದ್ರು. ಆಕ್ಚುಲಿ ಅಲ್ಲಿಂದ ಶುಂಠಿಕೊಪ್ಪಿಂದ ಕೊಡಗು ಬಂದು 17-20 ಕಿಲೋಮೀಟರ್ ಆಗುತ್ತೆ, ಬಟ್ ಶುಂಠಿಕೊಪ್ಪದಿಂದ ಹತ್ರ ಮಾದಾಪುರ ಅಂತ ಇದೆ. ಓಕೆನಾ, ಮಾದಾಪುರದಲ್ಲಿ ತುಂಬಾ ಡ್ಯಾಮೇಜ್ ಆಗಿದೆ ಅಂತ ನಾವು ಕೇಳ್ಪಟ್ಟೋ, ಇಲ್ಲ ನಮ್ಮ ಫ್ರೆಂಡ್ ಅವರು ಹೇಳಿದ್ರು. ಸೊ ಮಾದಾಪುರ ಅಂದ್ಬಿಟ್ಟು ಅಲ್ಲಿ ವಿಸಿಟ್ ಮಾಡೋಣ ಅಂತ ಅವರು. ಸೊ ಅಲ್ಲೆಲ್ಲ ತುಂಬಾ ಅದು ಡ್ಯಾಮೇಜ್ ಆಗಿದೆ ಸರ್. ಅಲ್ಲಿ ಅಂದ್ರೆ ತುಂಬಾ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡಿದ್ದಾರೆ. ಅಂದ್ರೆ ನಾವು ಒಂದು ಅಜ್ಜಿ ಮೀಟ್ ಮಾಡಿದ್ರು, ಓಕೆನಾ, ಅವ್ರ ಮನೆ ಮೇಲೆ ಫುಲ್ ಮರ ಬಿದ್ಬಿಟ್ಟಿದೆ. ಓಕೆನಾ, ಅವ್ರು ತುಂಬಾ ಅಳ್ತಿದ್ರು ಅವರು. ಸೊ ಅವ್ರು ನಮ್ಮಲ್ಲಿ ಏನಾಗುತ್ತೋ ಶರ್ಟ್ ಅಂದ್ರೆ ಅವ್ರ ಮನೆ ಅಜ್ಜಿ ತಾತ ಮತ್ತೆ ಮೊಮ್ಮಗಳೇನೋ ಇದೆ,
ಏನಾಗುತ್ತೆ ನಾವು ಸ್ವಲ್ಪ ಹೆಲ್ಪ್ ಮಾಡ್ತಾ. ಮತ್ತೆ ಕೆಲವೊಂದು ಇನ್ನೊಂದ್ ಕಡೆ ಮಾದಾಪುರ ಅಂತ ಇತ್ತು, ಓಕೆ. ಅಲ್ಲಿಂದ ಅಲ್ಲಿ ಸ್ವಲ್ಪ ಜನ ಅಂದ್ರೆ ನಿರಾಶೆ ತೆರೋದಲ್ಲ, ಅಲ್ಲಿ ಸ್ವಲ್ಪ ಜನ ಇದ್ರು, ಅಲ್ಲಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಬಂದರು. ಕಂಪ್ಲೀಟ್ಲಿ ಅವ್ರದ್ದು ಏನು ಕಾಫಿ ಬೆಳೆ ಇರ್ಬೋದು, ಕಾಫಿ ಬೆಳೆ ಇದೆಲ್ಲ ಕಳ್ಕೊಂಡಿದ್ದಾರೆ, ತುಂಬಾ ಅಳು ತೋರಿಸ್ಕೊತಿದ್ರು ಅವ್ರು. ಸೊ ವಿಜಯ್ ಕುಮಾರ್ ಸರ್, ಸೊ ಇದಕ್ಕೆಲ್ಲ ಇವಾಗ ಅಡ್ಮಿನ್ ನೀವೇ ಅಂತ ನಾವು ಗೊತ್ತಾಯ್ತು. ಸೊ ಯಾವ ತರ ಸರ್ ಇನಿಷಿಯಲಿ ನೀವು ಪ್ಲಾನ್ ಆದಾಗ ಹೋಗ್ಬೇಕು ಈ ತರ ಕೊಡಗು ಒಂದು ಸಪೋರ್ಟ್ ಮಾಡಬೇಕು ಅಂತ ಪ್ಲಾನ್ ಆದಾಗ, ಸೊ ಯಾವ ತರ ನೀವು ಚಾಲೆಂಜ್ ಫೇಸ್ ಮಾಡಿದ್ರಿ? ಬಿಕಾಸ್ ಪ್ಲಾನ್ ಬಂದಾಗ ಇಮಿಡಿಯೇಟ್ ಆಗಿ ಎಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಕಳಿಸೋದಾಗ್ಲಿ ಅದಕ್ಕೆಲ್ಲ ಇನ್ಚಾರ್ಜ್ ನೀವೇ ಇದ್ರಿ ಅನ್ಕೋತೀನಿ. ಸೊ ಅಲ್ಲಿ ಇನಿಷಿಯಲಿ ನಿಮ್ಗೆ ಯಾವ ತರ ಚಾಲೆಂಜ್ ಬಂತು? ಅಂಡ್ ಈವನ್ ನಾನು ನೋಡ್ದಂಗೆ ನಿಮ್ದು ಯಾವ್ದೇ ಶರ್ಟ್ ಮೇಲಾಗ್ಲಿ ಅಥವಾ ಸಾರಿ ಮೇಲಾಗ್ಲಿ ಬೇರೆಯವ್ರ ತರ ನೀವು ಬ್ರ್ಯಾಂಡಿಂಗ್ ಕೂಡ ಮಾಡಿಲ್ಲ. ಸೊ ಏನ್ ರೀಸನ್ ಇರ್ಬೋದು ಸರ್ ಯಾಕೆ ಬ್ರ್ಯಾಂಡಿಂಗ್ ಮಾಡಿಲ್ಲ ಅಂತ? ನಾನು ಅಡ್ಜಸ್ಟ್ ಮಾಡಲು ಓಕೆ ಸರ್, ನಾನು ಅದ್ರ ಬಗ್ಗೆ ಹೇಳ್ತೀನಿ. ಸೊ ಯಾಕಂದ್ರೆ ಇವಾಗ ನೋಡಿ, ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಅಲ್ಲಿ ಮಳೆ ಆಯ್ತು, ಎಲ್ಲ ಆಯ್ತು ಆದಾಗ ಸೊ ತುಂಬಾ ಸ್ಟ್ರಗಲ್ ಆಯ್ತು ನಮ್ಗು. ಅದು ನಮ್ಗೆ ಆಮೇಲೆ ಗೊತ್ತಾಗಿದೆ ಈ ತರ ಕೊಡಗಲ್ಲಿ ಎಫೆಕ್ಟ್ ಆಗಿದೆ ಮತ್ತೆ ಕೇರಳದಲ್ಲಿ ಎಫೆಕ್ಟ್ ಆಗಿದೆ ಅಂತ ನಮ್ಗೆ ಅನ್ಸ್ಕೋದಾಗ. ಸೊ ಬಂದು ಕೂರ್ಗ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಇರೋಂಥ ಪ್ಲೇಸ್. ಸೊ ಅಲ್ಲಿ ನಮ್ಮ ಕಂಪ್ನಿ ನಾವು ಡಿಸೈಡ್ ಮಾಡಿದಂತ ನಾವು ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿಕೊಂಡು, ಸೊ ಕಂಪ್ನಿ ಸಿಇಒ ಎಲ್ಲ ಡಿಸೈಡ್ ಮಾಡಿಕೊಂಡು ನಾವು ಏನಾದರೂ ಒಂದು ಮಾಡ್ಬೇಕಲ್ಲ ಅಂತ ಪ್ಲಾನ್ ಹಾಕೊಂಡ್ವಿ. ಪ್ಲಾನ್ ಹಾಕೊಂಡ್ಬಿಟ್ಟು ಸೊ ಆ ಸಿಚುವೇಶನ್ ಏನಾಗಿತ್ತು ಅಂದ್ರೆ ಅಲ್ಲಿ ನಾವು ಡೈರೆಕ್ಟ್ ರೀಚ್ ಹಾಕ ಆಗ್ತಿರ್ಲಿಲ್ಲ, ತುಂಬಾ ಮಳೆ ಇರೋದ್ರಿಂದ ಆ ಪ್ಲೇಸ್ ಆ ಸಿಚುವೇಶನ್ ಅಲ್ಲಿ ನಮ್ಗೆ ಹೋಗಕ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಟೈಮ್ ತಗೊಂಡು ಪ್ಲಾನ್ ಮಾಡಿಕೊಂಡು ಸೊ ಎಲ್ಲ ಮೆಟೀರಿಯಲ್ ರೆಡಿ ಮಾಡ್ಕೊಂಡು ನಮ್ಮ ಓನ್ ವೆಹಿಕಲ್ ಅನ್ನೇ ಹೋಗ್ಬಿಟ್ಟು ಸೊ ಅಲ್ಲಿ ಕಂಟಿನ್ಯೂಸ್ ಟೀಮ್ ಜೊತೆನೆ ಹೋದ್ವಿ. ಓಕೆ, ಸೊ ಟಿಲ್ ದ ಟೈಮ್ ವಿ ಡಿಸ್ಕಸ್ಡ್ ವಾಟ್ ವಾಸ್ ದ ಸಿಚುವೇಶನ್ ಅಂಡ್ ಹೌ ದೀಸ್ ಪೀಪಲ್ ಫೇಸ್ಡ್ ಪ್ರಾಬ್ಲಮ್ ಆರ್ ವಾಟ್ ವಾಸ್ ದ ಚಾಲೆಂಜ್ ಟು ರೀಚ್ ದ ಪೀಪಲ್ ಹೂ ಆಕ್ಚುಲಿ ನೀಡ್ ದ ಹೆಲ್ಪ್. ಸೊ ಜಸ್ಟ್ ವಾಂಟೆಡ್ ಟು ಅಂಡರ್ಸ್ಟ್ಯಾಂಡ್ ಒನ್ ಥಿಂಗ್, ಲೈಕ್ ಐ ಆಮ್ ನಾಟ್ ಸೇಯಿಂಗ್ ದಟ್ ಪೀಪಲ್ ಆರ್ ನಾಟ್ ಡೂಯಿಂಗ್ ಇಟ್, ಬಟ್ ಮೋಸ್ಟ್ ಆಫ್ ದ ಪೀಪಲ್ ಜಸ್ಟ್ ಹೈಲೈಟಿಂಗ್ ದ ಕೇರಳ, ಬಟ್ ಆಕ್ಚುಲಿ ಅಪಾರ್ಟ್ ಫ್ರಮ್ ದ ಕೇರಳ ಕೊಡಗು ಇಸ್ ಆಲ್ಸೋ ಎಫೆಕ್ಟೆಡ್. ದೇರ್ ಆರ್ ದ ಹಿಲ್ಸ್ ವಿಚ್ ಗಾಟ್ ಬ್ರೋಕನ್ ಅಂಡ್ ದ ಲ್ಯಾಂಡ್ ಸ್ಲೈಡ್ ಹ್ಯಾಪೆಂಡ್ ಅಂಡ್ ದ ಕಂಪ್ಲೀಟ್ ಡಿಸ್ಟ್ರಕ್ಷನ್ ಹಸ್ ಹ್ಯಾಪೆಂಡ್. ಅಂಡ್ ಈವನ್ ಐ ಆಮ್ ಸೇಯಿಂಗ್ ಲೈಕ್ ಪ್ಲೀಸ್ ಸಪೋರ್ಟ್ ಫಾರ್ ದ ಬೋತ್ ರೀಜನ್ಸ್, ನಾಟ್ ಓನ್ಲಿ ಕೇರಳ. ವೈ ದ ಫೋಕಸ್ ಇಸ್ ಓನ್ಲಿ ಕೇರಳ, ಈವನ್ ಕೊಡಗು ಗಾಟ್ ಎಫೆಕ್ಟೆಡ್. And moreover, the company like Goalway is doing the best work and they are completely, I'm not saying completely, but from their bottom of their heart, they are doing the good thing. Yes, sir. Yes, sir. Now, I'll note that it's very effective. Because if you have a band, you have a band, so it's very effective. ಸೊ ಅವ್ರಿಗೆಲ್ಲ ಹೇಳಿದೀವಿ, ಮತ್ತೆ ನಮ್ಮ ಕಂಪ್ನಿಯಿಂದ ಏನೇನಾಗುತ್ತೆ ಸೊ ಮುಂದಿನ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದೀವಿ. ಸೊ ಮುಂದಿನ ದಿನಗಳು ಇನ್ನು ಹೆಲ್ಪ್ ಮಾಡ್ತೀವಿ. ಸೊ ಬೀಯಿಂಗ್ ಅ ಸ್ಟಾರ್ಟ್ಅಪ್ ಕಂಪನಿ ನಮ್ಮ ಕಡೆಯಿಂದ ದಿಸ್ ಇಸ್ ಜಸ್ಟ್ ಅ ಬಿಗಿನಿಂಗ್ ಫಾರ್ ಇನಿಷಿಯೇಟಿವ್ ತಗೊಂಡಿದ್ದೀವಿ ಫಾರ್ ದಿ ನ್ಯಾಚುರಲ್ ಕಲಾಮಿಟೀಸ್ ಅಫೆಕ್ಟೆಡ್ ಏರಿಯಾಸ್ಗೆ. ಸೊ ಇನ್ ಮುಂದೆನೂ ವಿಲ್ ಬಿ ಹೆಲ್ಪಿಂಗ್ ಔಟ್ ದೋಸ್ ಪೀಪಲ್. ಓಕೆ, ಅಂಡ್ ಒನ್ ಮೋರ್ ಥಿಂಗ್ ಐ ಜಸ್ಟ್ ವಾಂಟೆಡ್ ಟು ಆ್ಯಡ್ ಅಪ್ ಟು ದ ಕನ್ವರ್ಸೇಷನ್. ಗೋಲ್ವೇ ಇಸ್ ಜಸ್ಟ್ ಸ್ಟಾರ್ಟೆಡ್ ಅಂಡ್ ಇಟ್ಸ್ ಅ ಬ್ಯಾಂಗ್ಳೂರ್ ಬೇಸ್ಡ್ ಕಂಪ್ನಿ ಅಂಡ್ ಎಟ್ ದ ಸ್ಟಾರ್ಟ್ಅಪ್ ಓನ್ಲಿ ದೇ ಆರ್ ಡೂಯಿಂಗ್ ಸಚ್ ಅ ಗುಡ್ ವರ್ಕ್. ನಾ ಐ ಆಮ್ ನಾಟ್ ಸೇಯಿಂಗ್ ಲೈಕ್ ದೇ ಫಾರ್ ದ ಸೇಕ್ ಆಫ್ ಪಬ್ಲಿಸಿಟಿ ದೇ ಆರ್ ಡೂಯಿಂಗ್ ಇಟ್, ಬಿಕಾಸ್ ಇಫ್ ಯು ಸಿ ಇನ್ ದ ವಿಡಿಯೋ ನೈದರ್ ದ ಟೀಶರ್ಟ್ಸ್ ವರ್ ಬ್ರ್ಯಾಂಡೆಡ್ ವಿತ್ ದ ಲೋಗೋಸ್ ನಾ ದ ಸ್ಯಾರೀಸ್ ವರ್ ಬ್ರ್ಯಾಂಡೆಡ್ ವಿತ್ ದ ಲೋಗೋಸ್. ಓನ್ಲಿ ದ ಲೋಗೋ ವಾಸ್ ಹೈಲೈಟೆಡ್ ಬಿಕಾಸ್ ಪೀಪಲ್ ಶುಡ್ ನೋ ಹೂ ಈಸ್ ದೇರ್. ಬಿಕಾಸ್ ಅ ರ್ಯಾಂಡಮ್ ಪರ್ಸನ್ ಕಮ್ ಅಂಡ್ ಸೇ ಲೈಕ್ ಐ ಆಮ್ ಗಿವಿಂಗ್ ಯು ದ ಬಿಸ್ಕೆಟ್ ಆರ್ ಫ್ರೂಟ್ ಈಟ್ ಇಟ್, ಪೀಪಲ್ ವೋಂಟ್ ಬಿಲೀವ್. But if it would be an organization, they believe that yes, they are doing a good work. So that's for the sake of just highlight that these are the people, good people who came to help them. They have shown the logo. I don't think so there is another agenda behind showing the logo. And if you see, everyone was there with the tags only because they want to ensure that the people who came there to help are the representative of a company, not a random person. So even we have seen so many other people who is helping voluntarily and they were not asked to help them. So at the end I can say the thing is really good thing that Goalway has came up and doing such a good work. So nim team ge sir really hats off antane helbodu nanu, yakantandre ಈ ತರ ಒಂದು ಪ್ರಾಬ್ಲಮ್ ಅಲ್ಲಿ ಇರೋರಿಗೆ ಹೋಗಿ ಪರ್ಸನಲ್ ಆಗಿ ಹೆಲ್ಪ್ ಮಾಡೋದಿದೆಯಲ್ಲ ಅದು ಎವ್ರಿಮನ್ ಕಾಣ್ದು ಎಲ್ಲರೂ ಮಾಡಕ್ ಆಗಲ್ಲ. ಅಂಡ್ ಆನೆಸ್ಟ್ಲಿ ನಿಮ್ ಟೀಮ್ಗಾಗ್ಲಿ ನಿಮ್ಗಾಗ್ಲಿ ಅಷ್ಟೊಂದು ರಿಸ್ಕ್ ತಗೊಂಡು ಹೋಗಿದ್ದೀರಾ, ಒಂದೇನೋ ಒಂದು ಒಳ್ಳೆ ಕೆಲಸ ಮಾಡಿದೀರಾ, ರಿಯಲಿ ಗುಡ್ ಥಿಂಗ್ ಟು ಅಪ್ರಿಷಿಯೇಟ್. ಅಂಡ್ ಬೀಂಗ್ ಅ ಸ್ಟಾರ್ಟ್ಅಪ್ ಕಂಪ್ನಿ, ಒಂದು ಹೊಸ ಕಂಪ್ನಿ ಆದರೂ ಕೂಡ ಸೊ
ಇಷ್ಟೊಂದೆಲ್ಲ ಹೆಲ್ಪ್ ಮಾಡಿದ್ರ ಸೊ ಅಪ್ರಾಕ್ಸಿಮೇಟ್ಲಿ ಎಷ್ಟು ಖರ್ಚಾಗಿರ್ಬೋದು ಸರ್ ಐ ಆಮ್ ಸೇಯಿಂಗ್ ಅಂದ್ರೆ ಎಕ್ಸಾಕ್ಟ್ ಫಿಗರ್ ಅಂತಲ್ಲ ಎಷ್ಟು ಖರ್ಚು ಮಾಡಿದೆ ಕಂಪ್ನಿ ಅಂತ ಸರ್ ಕಂಪ್ನಿ ಖರ್ಚು ಅಂತ ಹೇಳಿದ್ರೆ ಅಪ್ರಾಕ್ಸಿಮೇಟ್ ತುಂಬಾ ಮಾಡಿದೆ ಸರ್ ಯಾಕಂದ್ರೆ ನಮ್ದು ಅಷ್ಟು ನಾವು ಕೌಂಟ್ ಮಾಡಕ್ ಹೋಗಿಲ್ಲ ಅಷ್ಟು ಇಷ್ಟು ಅಂತ ಸೊ ಆಲ್ಮೋಸ್ಟ್ ಆಗಿರುತ್ತೆ ಸರ್ ಅರೌಂಡ್ ಒಂದು 2 lakhs ವರೆಗೂ ನಾವು ಪ್ರೊವೈಡ್ ಮಾಡಿದ್ವಿ ಸರ್ ಸೊ ಸಿ ಬೀಯಿಂಗ್ ಅ ಸ್ಟಾರ್ಟ್ಅಪ್ ಕಂಪ್ನಿ ಗೋಲ್ವೇ ಹ್ಯಾಸ್ ಸ್ಪೆಂಡ್ ಅರೌಂಡ್ ಇನ್ ಅಂಡ್ ಅರೌಂಡ್ 2 lakh ರುಪೀಸ್ ಸೊ ಅಗೇನ್ ನಾವು ಕೂಡ ಕಾಂಟ್ರಿಬ್ಯೂಟ್ ಮಾಡಿದೀವಿ ಕಂಪ್ನಿ ಸರ್ ಇಲ್ಲಿ ನಿಮ್ ಕಂಪ್ನಿಯಲ್ಲಿ ಸೊ ಕಾಂಟ್ರಿಬ್ಯೂಷನ್ ಇಸ್ ಫ್ರಮ್ ಮ್ಯಾನೇಜ್ಮೆಂಟ್ ಆರ್ ಫ್ರಮ್ ಎಂಪ್ಲಾಯಿ ಸೈಡ್ಸ್ ಸೊ ಇಟ್ ಇಸ್ ಫ್ರಮ್ ಮ್ಯಾನೇಜ್ಮೆಂಟ್ ಓಕೆ ಮ್ಯಾನೇಜ್ಮೆಂಟ್ ಓನ್ಲಿ ವೇರ್ ದ 2 lakh ರುಪೀಸ್ ಮ್ಯಾನೇಜ್ಮೆಂಟ್ ಓಕೆ ಲೆಟ್ ಮೀ ಇಂಟ್ರೊಡ್ಯೂಸ್ ಅನದರ್ ಇಂಪಾರ್ಟೆಂಟ್ ಪರ್ಸನ್ ಹೂ ವಾಸ್ ಜಸ್ಟ್ ಜಾಯಿನ್ಡ್ ಅಸ್ ಫಾರ್ ದ ಡಿಸ್ಕಷನ್ ಹೀ ಇಸ್ ಮಿಸ್ಟರ್ ಪವನ್ ಸೊ ಹೀ ಹೆಡ್ಸ್ ನ್ಯಾಷನಲ್ ಹೀ ಇಸ್ ಅ ನ್ಯಾಷನಲ್ ಹೆಡ್ ಫಾರ್ ಆಪರೇಷನ್ಸ್ ಅಂಡ್ ದ ರಿಲೀಫ್ ಥಿಂಗ್ ವಾಟ್ ಎವರ್ ಹ್ಯಾಪನ್ಡ್ ಅಂಡ್ ವಾಟ್ ಎವರ್ ಇಟ್ಸ್ ಕ್ಯಾರಿ ಡೌನ್ ಸೊ ಹೀ ಇಸ್ ಅ ಮೇನ್ ಪರ್ಸನ್ ಸೊ ಲೆಟ್ ಮೀ ಇಂಟ್ರೊಡ್ಯೂಸ್ ಮಿಸ್ಟರ್ ಪವನ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಯುವರ್ ಟೈಮ್ ಅಂಡ್ ಪವನ್ ಸರ್ ಯು ವುಡ್ ಲೈಕ್ ಟು ಹಿಯರ್ ಫ್ರಮ್ ಯು ಹೌ ವಾಸ್ ದ ಥಿಂಗ್ಸ್ ಅಂಡ್ ಹೌ ವಾಸ್ ದ ಪ್ಲಾನಿಂಗ್ ಹ್ಯಾಪನ್ಡ್ ಫಾರ್ ರಿಲೀಫ್ ಆಫ್ ಕೊಡಗು ಬೇಸಿಕಲಿ ನಮ್ದು ಕಂಪ್ನಿ ಬಂದ್ಬಿಟ್ಟು ಬೇಸಿಕಲಿ ಇಟ್ಸ್ ಫ್ರಮ್ ಕರ್ನಾಟಕ ಸೊ ಕೊಡಗು ಕೂಡ ಬೇರೆ ಇರೋದಿಲ್ಲ ಸೊ ಇದು ನಮ್ಮ ಕರ್ನಾಟಕದ ಒಂದು ಭಾಗ ಸೊ ಎಷ್ಟೋ ಸುಮಾರು ಜನರಲ್ಲಿ ನೋಡಿದಾಗ ಸೊ ತುಂಬ ಎಫೆಕ್ಟ್ ಆಗಿರೋ ಪ್ಲೇಸಸ್ ಸೊ ಅದಕ್ಕಾಗಿ ನಮ್ಮನೇದೇ ಒಂದು ಭಾಗಾಂಶ ಅಂತ ಅಂದ್ಕೊಂಡು ಸೊ ಇಟ್ಸ್ ಅ ರೆಸ್ಪಾನ್ಸಿಬಿಲಿಟಿ ಟು ಕಾಂಟ್ರಿಬ್ಯೂಟ್ ಸಮಥಿಂಗ್ ಟು ಆರ್ ಪೀಪಲ್ ಸೊ ಹಾಗಾಗಿ ಸೊ ನಮಗೂ ಕೂಡ ನಮ್ಮನೇದೇ ಒಂದು ಭಾಗ ಅಂತ ಅಂದ್ಕೊಂಡು ವಿ ಹ್ಯಾವ್ ಕಾಂಟ್ರಿಬ್ಯೂಟೆಡ್ ಓಕೆ ಸೊ ದಿಸ್ ಇಸ್ ಫಾರ್ ದ ಡೇ ಅಂಡ್ ಆಸ್ ಯು ನೋ ದ ಟುಡೇ ವಿಡಿಯೋ ಇಸ್ ಸ್ಪಾನ್ಸರ್ಡ್ ಬೈ ಗೋಲ್ವೇ ಐ ಕಾಂಟ್ ಸೇ ಇಟ್ಸ್ ಅ ಸ್ಪಾನ್ಸರ್ಡ್ ಬಟ್ ಯೆಸ್ ಐ ಆಮ್ ವಾಲಂಟರಿಲಿ ಡೂಯಿಂಗ್ ದಿಸ್ ಬಿಕಾಸ್ ದ ಕಂಪ್ನಿ ಇಸ್ ಡನ್ ಅ ವೆರಿ ಗುಡ್ ಜಾಬ್ ಇಟ್ಸ್ ಅ ಸ್ಯಾಡ್ ಥಿಂಗ್ ವಿಚ್ ಇಸ್ ಹ್ಯಾಪನ್ ದೇರ್ ಸೊ ಪ್ಲೀಸ್ ಡೂ ಕೀಪ್ ಸಪೋರ್ಟ್ ದ ಕೊಡಗು ಫಾರ್ ಇಟ್ಸ್ ಡಿಸಾಸ್ಟರ್ ವಾಟ್ ಎವರ್ ಎಕ್ಸ್ಪೀರಿಯನ್ಸ್ಡ್ ಪೀಪಲ್ ಓ ದೇರ್ ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಲೈಕ್ ಶೇರ್ ಅಂಡ್ ಕಮೆಂಟ್ ಓಕೆ ಐ ವುಡ್ ಲೈಕ್ ಟು ಥ್ಯಾಂಕ್ಸ್ ಎಲ್ಲರಿಗೂ ತುಂಬಾ ಧನ್ಯವಾದಗಳು ನಿಮ್ಮ ಆಕ್ಚುಲಿ ನಾನು ವಿಡಿಯೋ ಮಾಡಬೇಕು ಅಂತಂದಾಗ ಎಲ್ಲರೂ ಬಂದು ಸಪೋರ್ಟ್ ಮಾಡಿದಿರಾ ನಿಮ್ದು ಎಕ್ಸ್ಪೀರಿಯನ್ಸ್ಗಳನ್ನು ಶೇರ್ ಮಾಡಿದ್ದೀರಾ ತುಂಬಾ ಪ್ರಾಬ್ಲಮ್ ಆಗಿದೆ ಕೊಡಗುದಲ್ಲಿ ಅದಕ್ಕೆ ಪರ್ಸ್ನಲಿ ಹೋಗಿ ಟಚ್ ಕೊಟ್ಟಿದ್ದೀರಾ ಸೊ ತುಂಬಾ ಥ್ಯಾಂಕ್ಸ್ ಎಲ್ಲರಿಗೂ ಥ್ಯಾಂಕ್ಸ್ ನಾನು ಹೇಳಕ್ ಇಷ್ಟಪಡ್ತೀನಿ ಒಂದು ಅಪರ್ಚುನಿಟಿ ಏನಂತಂದ್ರೆ ಯಾವುದೇ ರೀತಿ ಅಂತ ನಾವು ಇಲ್ಲಿ ನಾವು ಏನೇ ನಾವು ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡೋದು ನಮ್ಮ ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಹೊರತಾಗಿ ಯಾವುದೇ ರೀತಿ ಅಂತ ನಾವು ಕಂಪ್ನಿಯಲ್ಲೇ ಇದು ಹೈಲೈಟ್ ಮಾಡಬೇಕು ಅಂತ ಇರಲಿಲ್ಲ ಬಟ್ ಸ್ಟಿಲ್ ನೀವು ಪರ್ಸ್ನಲಿ ನಮ್ಮನ್ನ ಸಪೋರ್ಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀರಾ ಕಂಪ್ನಿ ಪರವಾಗಿ ತುಂಬಾ ಥ್ಯಾಂಕ್ಸ್ ಕಂಪ್ನಿ ಕಡೆ ಹತ್ರ ಯಾವುದೇ ರೀತಿ ಅಂತ ಕೂಡ ನಿಮಗೆ ಫ್ಯೂಚರಲ್ಲಿ ಸಪೋರ್ಟ್ ಇದ್ದೇ ಇರುತ್ತೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸರ್ ಅಂಡ್ ಆಲ್ ದ ಬೆಸ್ಟ್ ಇವಾಗ ಆಲ್ರೆಡಿ ಸಹಾಯ ಮಾಡಿದ್ದೀರಾ ಅಲ್ಲಿ ಕೊಡಗುಗೆ ಸೊ ಅದೇ ನಿಮ್ಗೆ ಇನ್ನೂ ಶಕ್ತಿ ಕೊಡಲಿ ಅಲ್ಲಿ ಎಲ್ಲರಿಗೂ ಸಹಾಯ ಮಾಡೋದಲ್ಲ ಆ್ಯಂಡ್ ನಿಮ್ಮ ಕಂಪ್ನಿ ಒಂದು ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತ ನನ್ನ ಪರ್ಸ್ನಲ್ ಹಾರೈಕೆ ನಿಮಗೆ ನಿಮ್ಮ ಕಂಪ್ನಿಗೆ ಆ್ಯಂಡ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಯುವರ್ ಟೈಮ್ ಸೊ ಆ್ಯಸ್ ಆಲ್ವೇಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಅ ವಿಡಿಯೋ ಆ್ಯಂಡ್ ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಆ್ಯಂಡ್ ಇಫ್ ಯು ಲೈಕ್ ಇಟ್ ಗಿವ್ ಅ ಬಿಗ್ ಥಮ್ಸ್ ಅಪ್ ಆ್ಯಸ್ ಗೋಲ್ವೇಸ್ ಇಸ್ ಗೋಲ್ವೇ ಇಟ್ಸ್ ಅ ನ್ಯೂ ರೆವಲ್ಯೂಷನ್ ಇನ್ ದ ವರ್ಲ್ಡ್ ಆಫ್ ಇ-ಕಾಮರ್ಸ್ ಇದು